ಒಂದೊಂದೇ ಕ್ವಶನ್ ಕೇಳಿ ಸರ್, ನೀವು ಒಟ್ಟು ಒಂದೇ ಸದ್ಯ ಕೇಳಿ. ಸಾಂಗ್ಸ್ ಶೂಟ್ ಮಾಡ್ತಾ ಸಾಂಗ್ ಯಾವ ಥೀಮಲ್ಲಿ ಬರುತ್ತೆ ಮತ್ತೆ ಯಾವ ಸಿಚುಯೇಷನ್ ಸಾಂಗ್ ಬರುತ್ತೆ ಸರ್? ಅಂದರೆ ಕಥೆಯಲ್ಲಿ ಹೀರೋ ಫಸ್ಟ್ ಟೈಮ್ ಮನೆಗೆ ಬಂದಿರ್ತಾರೆ ಹೀರೋಯಿನ್ ನೋಡೋದಕ್ಕೆ ಅಂತ, ಆವಾಗ ಒಂದು ಸಾಂಗ್ ನಡೆಯುತ್ತೆ, ಇದು ಅದು ಸೀಕ್ವೆನ್ಸ್. ಏನು ಸಾಂಗ್ಸ್? ರೊಮ್ಯಾಂಟಿಕ್ ಸಾಂಗ್, ಡುಯೆಟ್ ಸಾಂಗ್ ಅಂತಲೇ ಹೇಳ್ಬೋದು, ತುಂಬ ಸ್ಪೆಷಲ್ ಸಾಂಗು. ಅದೇ ಮೇಡಮ್ ಅವರು ಸರ್ ಬಂದು ಬೆಳಗ್ಗೆ ಹೇಳಿದ್ರು, ಶೇಕ್ ಹ್ಯಾಂಡ್ ಮಾಡ್ಬೇಕಾದ್ರೆ ಹೇಳಿದ್ರು ಇವತ್ತು ನಂದು ಆ್ಯನಿವರ್ಸರಿ ಅಪ್ಪ ಅಂತ. ಸೊ ಅಲ್ಲಿವರೆಗೂ ಗೊತ್ತಿಲ್ಲ. ಅದಕ್ಕೆ ಮುಂಚೆನೇ ಫಸ್ಟು ಸೆಟಪ್ಪೇ ನಾವು ಕ್ಯಾಂಡಲೈಟ್ ಡಿನ್ನರ್ ಸೆಟಪ್ ರೆಡಿ ಮಾಡಿದ್ವಿ. ಸೊ ಅವ್ರು ಬೆಳಗ್ಗೆ ಹೇಳಿದಾಗ ಅಷ್ಟೇ ನಮಗೆ ಗೊತ್ತಾಯಿತು, ಆಮೇಲೆ ಸಡನ್ನಾಗಿ ಇದೆಲ್ಲ ಅರೇಂಜ್ಮೆಂಟ್ಸ್ ಆಯಿತು ಅಷ್ಟೇ. ಸರ್ ಈಗ ಒಂದು 30% ಮುಗಿದಿದೆ ಸರ್, ಇನ್ನೊಂದು 35 days ಬ್ಯಾಲೆನ್ಸ್ ಇದೆ, ಅದು ಮುಗಿದ್ರೆ ಆಲ್ಮೋಸ್ಟ್ ಮುಗಿದಂಗೆ ಸಿನಿಮಾ. ಸರ್ ಇಲ್ಲ, ಈ ಕತೆಗೆ ಸ್ಪೆಷಲ್ ಆಗಿರೋವಂಥ ಒಂದು ಯಾರಾದರೂ ಹೊಸ ಇದನ್ನ ಒಂದು ಬೇಕಿತ್ತು ನನಗೆ. ಸೊ ಅವ್ರು ತುಂಬ ಅಂದ್ಕೊತಿದ್ದಾಗ ಯಾರು ಅಂದಾಗ ನನಗೆ ನಿವೇದನ ಮೇಡಮ್ ಅಂತ ಅಂದ್ಕೊಂಡಿದ್ದೆ. ಸರಿ ಹೋಗಿ ಒಂದ್ಸತಿ ಹೇಳ್ಬಿಡೋಣ ಕತೆ ಅಂತೇಳಿ ಹೋಗಿ ಹೇಳಿದೆ. ಸರ್ರು ಮತ್ತು ಮೇಡಮ್ ಇಬ್ಬರು ಕೂತ್ಕೊಂಡು ಕತೆ ಕೇಳಿದ್ರು. ಸೊ ಹೇಳ್ತಾ ಹೇಳ್ತಾ ಇಬ್ಬರು ಮಿಡಲಲ್ಲಿ ಕೇಳಿದ್ರು, ಸರ್ರು ಹೀರೋ ಕ್ಯಾರೆಕ್ಟ್ರ್ ಯಾರ ಕೈಲಿ ಮಾಡಿಸ್ಬೇಕಪ್ಪ, ಯಾರಂತ ಅಂದ್ಕೊಂಡಿದ್ದೀರಾ ಅಂತ. ಸರ್ ಫಸ್ಟ್ ಫುಲ್ ಕತೆ ಹೇಳ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ ಸರ್ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಅಂದೆ. ಸೊ ಫಸ್ಟ್ ಹೋಗಿದ್ದು ಮೇಡಮ್ ಹೇಳಬೇಕು ಅಂತ. ಸೊ ಅವರಿಬ್ಬರು ಕತೆ ಕೇಳ್ತಾ ಇದ್ರಲ್ಲ, ಸರಿ ಹಂಗೆ ಆಮೇಲೆ ಸರ್ ನೀವೇ ಮಾಡಬೇಡಿ ಸರ್ ಅದನ್ನು ಅಂತ ಅಂದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು ಸರ್. ಅವ್ರ ಕತೆ ಹೇಳಬೇಕಂದ್ರೆ ಗೊತ್ತಾಯ್ತು ನನಗೆ ಆ ಕ್ಯಾರೆಕ್ಟ್ರ್ ಯಾರು ಅಂತ. ಅಲ್ಲೇ ನಾನು ಡಿಸೈಡ್ ಆಗ್ಬಿಟ್ಟು ನಾನು ಇಮ್ಯಾಜಿನೇಷನ್ ಹೋಗ್ಬಿಟ್ಟಿದ್ದೆ ಪಾಪ, ಅವ್ರಿಗೆ ಗೊತ್ತಿರಲಿಲ್ಲ. ನಾನು ಇಮ್ಯಾಜಿನೇಷನ್ ಹೋಗಿ ನಾನೇ ಅಂತ ಹೋಗ್ತಾ ಇದ್ದೆ, ಆಮೇಲೆ ಲಾಸ್ಟಿಗೆ ಅದೇ ಹೇಳೋದು, ಸರ್ ಆ ಕ್ಯಾರೆಕ್ಟರ್ ನೀವೇ ಮಾಡ್ಬೇಕು ಸರ್ ಅಂತ. ಏ ತುಂಬ ಕಂಫರ್ಟಬಲ್ ಇರುತ್ತೆ ಸರ್, ಯಾಕಂದ್ರೆ ಮನೇಲಿ ತುಂಬ ಪ್ರಾಕ್ಟೀಸ್ ಮಾಡಿರ್ತೀವಲ್ಲ. ಸೊ ಹಂಗಾಗಿ ತುಂಬ ಕಂಫರ್ಟಬಲ್ ಇತ್ತು. ಪ್ರಾಬ್ಲಿ ಬೇರೆ ಇನ್ಯಾವ ಹೀರೋಯಿನ್ ಜೊತೆ ಆಗಿದ್ರು ಇಷ್ಟು ಕೆಮಿಸ್ಟ್ರಿ ಮತ್ತು ಇಷ್ಟು ಆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗ್ತಾ ಇರಲಿಲ್ಲ. ಗುಡ್ ಅಂತ ಅದು ಖಂಡಿತವಾಗಿ ಬೇರೆ ಹೀರೋಯಿನ್ ಆಗಿದ್ರೆ ಇಷ್ಟೊಂದು ಮಾಡೋಕ್ಕೆ ಆಗ್ತಿಲ್ಲ, ಭಯ ಆಗ್ಬಿಡೋದು. ತುಂಬ ಭಯ ಆಗಿ ಏನು ಹೇಳ್ತಾರೋ ಇವರು, ಇದು ಈ ಶಾರ್ಟು ಇಷ್ಟು ಹತ್ರ ಮುಖ ಹಿಂಗೆ ಹೋಗೋದು ಓಕೆನಾ, ಹಿಂಗೆ ಹೋದರೆ ಮನೇಲಿ ಏನು ಅನ್ಬೋದು, ಆ ಥರ ಎಲ್ಲ ಯೋಚನೆ ಬರುತ್ತೆ ಬೇರೆಯವರಾದರೆ. ಸೊ ಇವ್ರು ಆಗಿದ್ದರಿಂದ ಸ್ವಲ್ಪ ಇನ್ನೂ ಜಾಸ್ತಿ ಆ ಥರನೇ ಹೋಗಿ ತುಂಬ ಕಂಫರ್ಟಬಲಾಗಿ ಶೂಟ್ ಮಾಡಿ. ಹಾಂ, ಪ್ರೊಡ್ಯೂಸರು ಮೋಹನ್ ಕುಮಾರ್ ಅಂತ.